ಹಾಳಿ ಅಂದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಏನೋ ತಿಳಿದೆ ತಪ್ಪು ಮಾಡ್ಬಿಟ್ಲು. ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ. ಜೊತೆ ಏನೇ ಮಾಡ್ತಿದ್ಯಾ? ನಿಂಗಷ್ಟೆಲ್ಲ ಬುದ್ಧಿ ಹೇಳಿದ್ರು ತಲೆಗೆ ಹೋಯ್ತಿಲ್ವಲ್ಲೇ? ನೀನೇ ನಿನ್ ಕೈಯಾರೆ ಜೀವನನ ಬೀದಿ ಪಾಲ್ ಮಾಡ್ತಿದ್ಯಲ್ಲೇ. ಅಯ್ಯೋ ರೀ, ಎಲ್ಲಿದ್ದೀರಾ? ಬೇಗ ಬನ್ರಿ. ನಿಮ್ ಮಗಳು ಮಾಡ್ತಿರೋ ಅವತಾರ ನೋಡ್ರಿ. ಬಂದು ಅವಳಿಗೆ ಉಗ್ದು ಬುದ್ಧಿ ಹೇಳ್ರಿ. ನಿನಗೆ ಕೈ ಮುಗಿತೀನಿ. ಇವತ್ತು ನೀನು ಎಡು ಬಿದ್ರೆ ಮತ್ತೆ ನಿನ್ ಜೀವನದಲ್ಲಿ ಮೇಲೆ ಹೇಳಕ್ ಹಾಕಿಲ್ಲ. ನನ್ನ ಮಾತು ಕೇಳೆ. ಅವ್ರ ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಕೇಳೆ. ಅಮ್ಮ, ನೋಡ್ದ್ಯಾ ಯಾವ ಮಟ್ಟಕ್ಕೆ ನಮ್ಮಮ್ಮನ ಬುಟ್ಟಿಗೆ ಹಾಕೊಂಡಿದ್ಯಾ ಅಂತ? ನಾನು ನಿನ್ ಕಾಲ್ ಹಿಡ್ಕೊಂಡ್ ಬೇಡ್ಕೋಬೇಕಂತೆ. ಬೀದಿಲ್ ಹೋಗೋ ಭಿಕ್ಷಕನ್ ಕಾಲ್ ಬೇಕಾದ್ರೂ ಹಿಡ್ಕೊಂಡ್ಬಿಡ್ತೀನಿ. ನಿನ್ನ ಕೋಲ್ ಇರ್ಲಿ, ನಿನ್ನ ಮುಖ ನೋಡಕ್ಕೂ ನನಗಿಷ್ಟ ಇಲ್ಲ. ಈ 10 ದಿನದಲ್ಲಿ ಏನ್ ನನ್ ಮನ್ಸನ್ನ ಬದಲಾಯಿಸ್ತೀನಿ ಅಂತ ಬಂದ್ಯೋ ಅದ್ರ 10 ಪಟ್ಟು ಕೋಪನೇ ಬಿತ್ತನೆ ಮಾಡಿದ್ಯಾ. ಈ ಜನ್ಮದಲ್ಲಿ ಆ ಕೋಪ ಕರ್ಗಲ್ಲ. ನಾನು ನೀನು ಒಂದಾಗಲ್ಲ. ಜ್ಯೋತಿ, ದಯವಿಟ್ಟು ಹೀಗೆಲ್ಲ ಮಾತಾಡ್ಬೇಡ ಜ್ಯೋತಿ. ನಾನು ಮಾಡಿರೋ ತಪ್ಪನ್ನು ತಿದ್ಕೊಳ್ಳೋದಕ್ಕೆ ನನಗೆ ಒಂದೇ ಒಂದು ಅವಕಾಶ ಕೊಡು. ನಾನಿಲ್ದೆ ನೀನ್ ಬದುಕ್ತೀಯ, ಆದ್ರೆ ನೀನಿಲ್ದೆ ನನಗೆ ಬದುಕೋ ಶಕ್ತಿ ಇಲ್ಲ ಜ್ಯೋತಿ. ಯಾಕೆ? ಇದಾಳಲ್ಲ ನಿನ್ ತಂಗಿ, ಅವಳೊಬ್ಳಿದ್ರೆ ಸಾಕಲ್ವಾ? ನಿನಗೆ ಯಾಕೋಬೇಕು ಹೆಂಡತಿ, ಮನೆ, ಸಂಸಾರ ಎಲ್ಲ? ಮೊದ್ಲು ನಿನ್ಮೇಲೆ ಪ್ರೀತಿ ಆದಾಗ ನಮ್ಮ ಮಾವ ಎಷ್ಟು ಒಳ್ಳೆಯವನು, ಅವನ್ ತಂಗಿ ಎಷ್ಟು ಒಳ್ಳೆಯವಳು. ನನ್ ಮಾವ ಅವ್ರ ತಂಗಿನ ಎಷ್ಟೆಲ್ಲ ಪ್ರೀತಿ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಆ ಪ್ರೀತಿ ಬರೀ ತಂಗಿಗ್ ಮೀಸ್ಲು, ಹೆಂಡತಿಗ್ ದಕ್ಕಲ್ಲ ಅಂತ ಗೊತ್ತಾದಾಗ ನನಗೆಷ್ಟು ನೋವಾಯ್ತು ಗೊತ್ತಾ? ನೀನ್ ಇವತ್ ಬದ್ಲಾಗ್ತೀಯ, ನಾಳೆ ಬದ್ಲಾಗ್ತೀಯ ಅಂತ ದಿನ, ತಿಂಗಳು, ವರ್ಷಗಟ್ಲೆ ಕಾದೆ. ಆದ್ರೆ ನೀನ್ ಬದ್ಲಾಗೋ ಯಾವ ಲಕ್ಷಣಗಳು ಕಾಣಿಸ್ಲಿಲ್ಲ. ಕೊನೆಗೆ ಹೆಣ್ಣು ಅನ್ನೋ ನಾಚಿಕೆ ಬಿಟ್ಟು ನಿನ್ಮೇಲೆ ನಾನೇ ಬಿದ್ದು ಪ್ರೀತಿ ಬಯಸ್ ಬಂದೆ. ಆದ್ರೆ ನೀನೇನ್ ಮಾಡ್ದೆ? ತಂಗಿಗೋಸ್ಕರ ನನ್ನೇ ದೂರ ತಳ್ದೆ. ಆವಾಗ ನನಗೆಷ್ಟು ನೋವಾಯ್ತು ಅಂತ ನಿನಗೆ ಗೊತ್ತಾ? ಎರಡ್ ಸಲ ನಿನ್ ಕಿಡ್ನಾಪ್ ಆಗಿ ನಿನ್ನ ಉಳಿಸ್ಕೊಳಕ್ಕೆ, ಪಡ್ಕೊಳಕ್ಕೆ ನನ್ ಜೀವನನೇ ದಾರಿ ಎರೆದು ಉಳಿಸ್ಕೊಂಡೆ. ಆದ್ರೆ ನೀನು ಮೊದ್ಲು ಕಣ್ಬಿಟ್ಟು ಹುಡುಕಿದ್ದು ನೋಡಿದ್ದು ಯಾರನ್ನ? ನಿನ್ ತಂಗಿನ. ಆಗ ಹೆಂಡತಿಯಾಗಿ ನನಗೆಷ್ಟು ನೋವಾಯ್ತು ಅಂತ ನಿನಗೆ ಗೊತ್ತಾ? ನಿನ್ನ ಸಾವಿನ ದೌಡಕ್ ತಳ್ಳಿದ್ ನಿನ್ ತಂಗಿ ಗಂಡನ ಶಿಕ್ಷೆ ಕೊಡ್ಸಕ್ ಹೋದೆ. ಊರಲ್ಲಿ ನಿನ್ ಗೌರವ ಉಳ್ಸೋಕೆ ನಿನ್ ಪರವಾಗಿ ಎಲೆಕ್ಷನ್ಗೆ ನಿಂತೆ. ಆದ್ರೆ ನೀನು ನಿನ್ ತಂಗಿ ಗಂಡನ್ ಪರವಾಗಿ ನಿಂತು ಊರ್ ಜನರ ಮುಂದೆ ನನಗ ಅವಮಾನ ಮಾಡ್ದೆ. ಆಗ ನಿನ್ನ ಹೆಂಡತಿಯಾಗಿ ನನಗೆಷ್ಟು ನೋವಾಯ್ತು ನಿಂಗೆ ಗೊತ್ತಾ? ಪ್ರತಿ ಸಲ ನಿನ್ ಪ್ರೀತಿ ಬಯಸಿ ಕಾಳಜಿ ಮಾಡಿ ನಿನ್ ಗೌರವ ಉಳಿಸ್ದಾಗೆಲ್ಲ ನಿನ್ನಿಂದಾನೇ ಅವಮಾನ ಆಗೋದು. ಅದನ್ನ ಸಹಿಸ್ಕೊಂಡು ಯಾವತ್ತಾದ್ರೂ ನಿನ್ನನ್ನ ಪ್ರೀತಿಸ್ಬೋದೇನೋ ಅಂತ ಹೇಳಿ ಆಸೆ ಪಟ್ಟೆ.
ಆದ್ರೆ ಆಸೆನ ನನ್ ವಿರುದ್ಧ ಕೋರ್ಟಲ್ಲಿ ಸಾಕ್ಷಿ ಹೇಳಿ ನೀನೇ ನಿನ್ ಕೈಯಾರೆ ಸಮಾಧಿ ಮಾಡ್ದೆ. ಆಗ ನನಗೆ ಎಷ್ಟು ನೋವಾಯ್ತು ಅಂತ ನಿನಗ್ ಗೊತ್ತಾ? ಈಗ ಯಾವ ಪ್ರೀತಿ ಬಯಸಿ ನನ್ನ ಹತ್ರ ಬಂದೆ? ಬೆನ್ನಿಗೆ ಚೂರಿಯಿಂದ ಒಂದ್ಸಲ ಚುಚ್ಚಿದ್ರೆ ಬದುಕ್ಬೋದು, ಆದ್ರೆ ಚುಚ್ಚುತ್ತಾನೆ ಇದ್ರೆ ಪ್ರೀತಿ ಹೇಗ್ ಬದುಕಕ್ ಸಾಧ್ಯ? ಕೊಲೆಗಾರ ನೀನು, ನನ್ನ ಪ್ರೀತಿನ ಕೊಂದ ಕೊಲೆಗಾರ. ಇಲ್ ಬಂದು 4 ದಿನ ನನ್ ಮುಂದೆ ಪ್ರೀತಿ ನಾಟಕ ಆಡ್ಬಿಟ್ರೆ ನಂಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ? ಸಾಧ್ಯನೇ ಇಲ್ಲ. ಇನ್ ಒಂದೇ ಒಂದು ಕ್ಷಣ ನನ್ ಕಣ್ ಮುಂದೆ ಇದ್ರುನು ನಾನ್ ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ. ಹೋಗ್ತಾ ಇರು. ಜ್ಯೋತಿ, ಜ್ಯೋತಿ ಬೇಡ. ಜ್ಯೋತಿ, ಜ್ಯೋತಿ, ಜ್ಯೋತಿ. ಅಳಿಯದ್ರೆ ಇನ್ನು ಒಂದು ಕ್ಷಣ ಕೂಡ ನನ್ ಕಣ್ಮುಂದೆ ನಿಂತ್ಕೊಬೇಡ. ಹೊರಡ್ತಾ ಇರು. ಜ್ಯೋತಿ, ಜ್ಯೋತಿ ಬೇಡ ಕಣೆ, ನನ್ ಮಾತ್ ಕೇಳೆ. ಅಳಿಯಂದ್ರು ದೇವ್ರಂತವ್ರು ಕಣೆ. ದೇವ್ರೇ ನಿನ್ನ ಹತ್ರ ಬಂದು ವರ ಕೊಡ್ತೀನಿ ಅಂದ್ರು. ದೇವ್ರನ್ನೇ ಮನೆ ಬಿಟ್ಟು ಹೋಗು ಅಂತ ಹೇಳ್ತಿದ್ಯಲ್ಲೇ. ಹೌದೌದು, ದೇವ್ರೆ. ಅವ್ರ ದೃಷ್ಟಿಲಿ ನಾನು ಪಾಪಿ ಹಾಗೆ ಕಾಣಿಸ್ತಾ ಇದ್ದೀನಿ. ನನ್ನ ಪಾಲ್ಗೆ ಅವರು ವರ ಆಗದೆ ಶಾಪ ಆಗಿದ್ದಾರೆ. ಜ್ಯೋತಿ, ನೀನು ಹೇಳ್ತಿರೋ ಒಂದೊಂದು ಮಾತು ಸತ್ಯ. ನಾನು ದಡ್ಡ ಜ್ಯೋತಿ, ಆಗ ನನಗೇನೂ ಗೊತ್ತಾಗ್ಲಿಲ್ಲ. ಆ ದಡ್ತನದಿಂದ ನಿನಗೆ ತುಂಬಾ ಅಂದ್ರೆ ತುಂಬಾ ಅನ್ಯಾಯ ಆಗಿದೆ. ಗಲ್ಲಿಗೇರ್ಸೋ ಖೈದಿಗೂ ಅವನ ಕೊನೆ ಆಸೆ ಏನು ಅಂತ ಕೇಳ್ತಾರೆ. ಅವ್ರಿಗಿರೋ ಕರುಣೆನೂ ನಿನಗಿಲ್ವಾ? ಏನೋ ಕರುಣೆ? ಕೊನೆ ಆಸೆ ತಿಳಿಸಿದ್ಮೇಲೆ ನೇಣಿಗೆ ಹಾಕ್ತಾರೆ ತಾನೆ, ಬಿಟ್ ಕಳಿಸ್ತಾರ? ಈ ಜ್ಯೋತಿ ಮನ್ಸಿನ ಕಾನೂನಲ್ಲೂ ಅಷ್ಟೇ. ಕನಿಕರ, ಕ್ಷಮೆ ಯಾವುದೂ ಇಲ್ಲ. ಶಿಕ್ಷೆ ಒಂದೇ. ನಿನ್ನಂತವನಿಗೆ ಅಯ್ಯೋ ಅಂತ ಅಂದ್ರೆ ಆ ಪಾಪ ನನಗೆ ಸುತ್ಕೊಳ್ಳುತ್ತೆ. ನಿನ್ ಮುಖ ನೋಡಕ್ಕೂ ನನಗಿಷ್ಟ ಇಲ್ಲ. ಇನ್ನು ಒಂದು ಕ್ಷಣ ನೀನ್ ಇಲ್ಲೇ ಇದ್ರೆ ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಹೋಗ್ತಾ ಇರು. ಅಯ್ಯೋ ಜ್ಯೋತಿ, ದಯವಿಟ್ಟು ನನ್ನ ಮಾತು ಕೇಳೆ. ಅಮ್ಮ, ಜ್ಯೋತಿ, ದಯವಿಟ್ಟು ನಿನ್ನ ನಿರ್ಧಾರನ ಬದಲಾಯಿಸ್ಕೊ. ನಾನು ಇಲ್ಲಿಂದ ಕಳಿಸ್ಬೇಡ. ಬೇಕಾದ್ರೆ ಇನ್ನೂ 10 ದಿನ ಇಲ್ಲೇ ಇರ್ತೇನೆ. ನಿನ್ ಮನ್ಸೋ ಇಚ್ಛೆ, ನೀನ್ ಏನ್ ಶಿಕ್ಷೆ ಬೇಕಾದ್ರೂ ಕೊಡು, ನಾನು ಅದನ್ನು ಅನುಭವಿಸ್ತೀನಿ. ಆದ್ರೆ ಈ ಶಿಕ್ಷೆ ಮಾತ್ರ ಬೇಡ ಜ್ಯೋತಿ. ನಿನಗೆ ಕೈ ಮುಗಿದು ಕೇಳ್ಕೊತೀನಿ.